ಮಳೆಗಾಲದಲ್ಲಿ ಅತಿ ಹೆಚ್ಚಾಗಿ ಕಾಡುವ ಶೀತ, ತಲೆನೋವು, ಅಜೀರ್ಣ ಮೊದಲಾದವುಗಳಿಗೆ ವೈದ್ಯರ ಬಳಿ ಓಡುವುದಕ್ಕಿಂತಲೂ ಸುಲಭವಾದ ಮನೆಮದ್ದೊಂದಿದೆ. ಭಾರತದಲ್ಲಿ ನಾವು ಬಿಸಿಯಾದ ಜೀರಿಗೆ, ಕಾಳುಮೆಣಸಿನ ಕಷಾಯ ಮಾಡಿ ಕುಡಿದ್ರೆ ಚೀನಾದಲ್ಲಿ ಬೇರೆಯೇ ವಿಧದ ಕ್ರಮವನ್ನ ಅನುಸರಿಸಲಾಗುತ್ತದೆ. ಪೆಂಗ್ ಫು ಥೆರಪಿ ಎಂಬ ಅತ್ಯಂತ ಜನಪ್ರಿಯ ವಿಧಾನವನ್ನ ಇಂದು ಪ್ರಸ್ತುತಪಡಿಸಲಾಗುತ್ತಿದ್ದು, ಈ ವಿಧಾನದಲ್ಲಿ ಐಸ್ ತುಂಡನ್ನ ಶೀತಕ್ಕೆ ಉಪಶಮನದ ರೀತಿಯಲ್ಲಿ ಬಳಸಲಾಗುತ್ತಿದೆ. ಅರೆ-ಶೀತ ಎಂದರೆ ದೇಹವನ್ನ ಬೆಚ್ಚಗಿರಿಸುವುದು ಬಿಟ್ಟು ಐಸ್ ತುಂಡನ್ನ ಬಳಸಿ ಇನ್ನಷ್ಟು ತಣ್ಣಗೆ ಮಾಡುವುದೆಂದರೆ ಇಲ್ಲೇ ಇರುವುದು ಗುಟ್ಟು. ಸೂಜಿಯನ್ನು ತೆಗೆಯಲು ಸೂಜಿಯೇ ಬೇಕು ಎಂಬಂತೆ ಶೀತಕ್ಕೆ ಶೀತಲವೇ ಮದ್ದು ಎಂಬುದನ್ನ ಚೀನಿಯರು ಕಂಡುಕೊಂಡಿದ್ದಾರೆ. ಇದಕ್ಕೆ ಬೇಕಾಗಿರುವುದು ಎಂದರೆ ಒಂದು ಚಿಕ್ಕ ಮಂಜುಗಡ್ಡೆಯ ತುಂಡಷ್ಟೇ. ಆದರೆ ಈ ತುಂಡನ್ನ ಎಲ್ಲಿ ಇರಿಸಬೇಕು ಎಂಬುದೇ ಈ ವಿಧಾನದ ಗುಟ್ಟು. ಚಿತ್ರವನ್ನ ಸೂಕ್ಷ್ಮವಾಗಿ ಗಮನಿಸಿ. ಮಂಜುಗಡ್ಡೆ ಇರಿಸುವ ಸ್ಥಾನವನ್ನ ಅರಿಯಿರಿ. ಈ ವಿಧಾನವನ್ನ ಅನುಸರಿಸಲು ಹೊಟ್ಟೆಯ ಮೇಲೆ ಮಲಗುವುದು ಅತ್ಯುತ್ತಮ ಭಂಗಿಯಾಗಿದ್ದು, ದಿಂಬಿನ ಮೇಲೆ ಮುಖ ಎಡಬದಿಗೆ ಹೊರಳಿಸಿ ಕೂದಲನ್ನ ಕುತ್ತಿಗೆಯ ಭಾಗದಿಂದ ತೆರವಾಗಿರಿಸಬೇಕು. ಚಿತ್ರದಲ್ಲಿ ತೋರಿಸಿರುವ ಈ ಭಾಗದ ಮೇಲೆ ಐಸ್ ತುಂಡನ್ನ ಜಾರಿ ಹೋಗದಂತೆ ಇರಿಸಿ ಸುಮಾರು 15 ರಿಂದ 20 ನಿಮಿಷ ಕನಿಷ್ಠ ದಿನಕ್ಕೊಂದು ಬಾರಿ ಹಾಗೂ ವಾರಕ್ಕೆ 3 ರಿಂದ 4 ದಿನ ಆಚರಿಸಿದರೆ ಸಾಕು. ಈ ವಿಧಾನದಿಂದ ಲಭಿಸುವ ಪ್ರಯೋಜನಗಳು ಇಂತಿವೆ. ಹೊಟ್ಟೆಯ ನೋವಿದ್ದರೆ ನಿವಾರಣೆಯಾಗುತ್ತದೆ. ಇನ್ನು ರೋಗ ನಿರೋಧಕ ಶಕ್ತಿಯೂ ಹೆಚ್ಚುತ್ತದೆ. ಥೈರಾಯ್ಡ್ ಗ್ರಂಥಿಯ ಸಮಸ್ಯೆಯಿಂದ ನಾವು ದೂರವಾಗಬಹುದು. ಇನ್ನು ಸಂಧಿವಾತಗಳನ್ನು ತಡೆಗಟ್ಟಬಹುದು. ಒಟ್ಟಾರೆ ಈ ವಿಧಾನದಿಂದ ರಕ್ತ ಪರಿಚಲನೆ ಉತ್ತಮಗೊಳ್ಳುತ್ತದೆ ಹಾಗೂ ಮೆದುಳಿಗೆ ಆಹ್ಲಾದವೆನಿಸುವ ಹಲವು ರಸದೂತಗಳು ಲಭಿಸುತ್ತವೆ. ಇವೆಲ್ಲವೂ ಒಟ್ಟಾರೆ ಮನೋಭಾವನೆಯನ್ನ ಉತ್ತಮಗೊಳಿಸುತ್ತದೆ. ಇನ್ನು ನಿದ್ರೆಯ ಸಮಸ್ಯೆ ಇದ್ದರೂ ಇದು ನೀಗಿಸುತ್ತದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಆಹ್ಲಾದಕರ ಮತ್ತು ಆರೋಗ್ಯಕರ ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.